ಮೇಡಮ್ರೆ ಮಾತೇಶ್ವರಿ ಪ್ರಾವಿಷನ್ ಸ್ಟೋರ್ 15 ಬಾಟ್ಲು, ಗಣೇಶ್ ಸ್ಟೋರ್ಸ್ 20 ಬಾಟ್ಲು, ಅನ್ನಪೂರ್ಣ ಪ್ರಾವಿಷನ್ ಸ್ಟೋರ್ 10 ಬಾಟ್ಲು. ಸಿದ್ದವ್ರೆ, ಆದಷ್ಟು ಬೇಗ ಈ ಉಪ್ಪಿನಕಾಯಿ ಬಿಸ್ನೆಸ್ಸಿಗೆ ನಾವೊಂದು ಹೆಸರಿಡ್ಬೇಕು. ಓ ಮೇಡಮ್ರೆ, ಆದಷ್ಟು ಬೇಗ ಈ ಉಪ್ಪಿನಕಾಯಿಗೂ ಒಂದು ಹೆಸರಿಡಬೇಕು, ಮುಂದೆ ನಮ್ಗೆ ಹುಟ್ಟೋ ಮಗುಗೂ ಒಂದು ಹೆಸರಿಡಬೇಕು. ಏನ್ ಸಿದ್ದವ್ರೆ ಇಷ್ಟೆಲ್ಲ ನುಲಿತಾ ಇದ್ದೀರಾ? ಏನಿಲ್ಲ ಮೇಡಮ್ರೆ. ಭಾವನಾ, ಮತ್ತೆ ನಮಸ್ಕಾರ. ಬನ್ನಿ ಕೂತ್ಕೊಳ್ಳಿ. ಹೇಗಿದ್ದೀಯ? ಹೇಗೋ ಜೀವನ ಕಟ್ಕೊಳ್ಳೋಕೆ ಅಂತ ಶುರು ಮಾಡಿರೋ ಈ ಬಿಸ್ನೆಸ್ಸು ಅಂಬೆಗಾಲಿಡೋಕೆ ಶುರು ಮಾಡಿದೆ. ಇನ್ನು ಮುಂದೆ ಎಲ್ಲ ಒಳ್ಳೇದಾಗ್ಲಿ ಅಂತ ನಾವಿಬ್ರು ಹಾರೈಸ್ತೀವಿ. ಹೌದು ಹೇಳಿ ಅಂದ್ರೆ ಕೆಲವ್ರ ಜೀವನದಲ್ಲಿ ಜೀವನ ಶುರು ಆಗೋದೇ ಕಷ್ಟದಿಂದ ಶುರು ಆಗೋಗ್ಬಿಡುತ್ತೆ. ಆದರೆ ಅಂಥ ಸಮಯದಲ್ಲಿ ಎದೆಗುಂದದೆ ಆ ದಿನಗಳನ್ನು ಹೆದರಿಸ್ಬಿಟ್ಟು ಜಯಿಸ್ಬಿಟ್ರೆ ಜೀವನದಲ್ಲಿ ಮುಂದೆ ಕಷ್ಟನೇ ಬರಲ್ಲ. ಕಷ್ಟ ಬಂದರೂ ಅದು ಕಷ್ಟ ಅಂತ ಅನ್ಸಲ್ಲ. ನಿಮ್ಮಿಬ್ಬರ ನಡುವೆ ಇರೋ ಪ್ರೀತಿ, ಜೀವನದ ಮೇಲೆ ಇಟ್ಟಿರೋ ವಿಶ್ವಾಸ, ನಂಬಿಕೆ ನಿಮ್ಗೆ ಯಾವತ್ತೂ ಅದು ಕೈ ಬಿಡಲ್ಲ. ಎಲ್ಲ ನಿಮ್ಮ ಆಶೀರ್ವಾದ ಮಾವ. ನೀವು ಲಕ್ಷ್ಮತೆ ಇರೋದಕ್ಕೆ ಇವತ್ತು ಇಷ್ಟೆಲ್ಲ ಆಯ್ತಿರೋದು. ಈಗೀಗ ಒಳ್ಳೆ ಟೈಮ್ ನಮಗೂ ಶುರುವಾಯ್ತಾ ಇದೆ ಅನ್ನಿಸ್ತದೆ. ಹಿಂಗೆ ಯಾವಾಗ್ಲೂ ನೀವು ನಮಗೆ ಮಾರ್ಗದರ್ಶಕರಾಗಿ ಇರ್ಬೇಕು ಮಾವ. ಅಪ್ಪ ಅಮ್ಮ, ನೀವು ಹೀಗೆ ಆಗಾಗ ಬಂದು ನಮ್ಮನ್ನ ವಿಚಾರಿಸ್ಕೊಳ್ಳೋದೆ ನಮಗೆ ಧೈರ್ಯ. ಬಂದಿದ್ದೀವಲ್ಲ ಮಗಳೇ, ಬರ್ತಾನೂ ಇರ್ತೀವಿ. ಆಮೇಲೆ ಆ ಅಳಿಯಂದ್ರೆ, ಈಗ ನೀವು ಅಂಗಡಿಗಳಿಗೆ ಉಪ್ಪಿನಕಾಯಿನೆಲ್ಲ ಸ್ಯಾಂಪಲ್ ಕೊಟ್ಟು ಬಂದಿದ್ದೀರಲ್ಲ, ಅದು ತೊಗೊಂಡೋದವ್ರಿಗೆ ರುಚಿ ಇಷ್ಟ ಆಗಿ ಅಂಗಡಿಗೆ ಬಂದು ಏನಂತ ಕೇಳ್ತಾರೆ. ಅದಕ್ಕೆ ಈ ಉಪ್ಪಿನಕಾಯಿಗೆ ಒಂದು ಹೆಸರಿಟ್ಬಿಡಿ. ಅದೇ ಮಾವ, ಲಕ್ಷ್ಮತೆ ಹೆಸರು ಇಡೋಣ ಅಂದ್ರೆ ಅವ್ರು ಬೇಡ ಅಂತವ್ರೆ. ನನ್ನ ಹೆಸರು ಬೇಡ, ನಾನೊಂದು ಹೆಸರನ್ನ ಹೇಳ್ತೀನಿ, ಆ ಹೆಸರಿಡಿ, ಎಲ್ಲ ಒಳ್ಳೇದಾಗತ್ತೆ. ಏನಮ್ಮ ಅದು? ಲಲಿತಾ ಉಪ್ಪಿನಕಾಯಿ ಅಂತ ಹೇಳಿ, ಚೆನ್ನಾಗಿರುತ್ತೆ. ಯಾಕಮ್ಮ, ನಿನ್ನ ಹೆಸರೇ ಚೆನ್ನಾಗಿದೆಯಲ್ಲ. ಹೌದು ಲಕ್ಷ್ಮತೆ, ನೋಡಿ ಲಕ್ಷ್ಮಿ ಉಪ್ಪಿನಕಾಯಿ ಎಷ್ಟು ಚಂದಾಗದೆ ಅಂತ. ಹಾಗಲ್ಲಪ್ಪ, ಲಲಿತಾ ಅನ್ನೋದು ದೇವ್ರ ಹೆಸರು. ಆ ದೇವ್ರ ಹೆಸರಿಂದ ನಿಮ್ಮ ಕಾರ್ಯನ ಶುರು ಮಾಡಿದ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತ. ಅಮ್ಮ, ನಿನ್ನ ಹೆಸರು ದೇವ್ರ ಹೆಸರೇ ಅಲ್ವಾ? ಹಾಗಲ್ಲ ಭಾವನಾ, ನಿಮ್ಮಿಬ್ಬರಿಗೆ ನನ್ನ ಹೆಸರಿಷ್ಟ, ನನಗೆ ಲಲಿತಾ ಅನ್ನೋ ಹೆಸರಿಷ್ಟ. ಅಲ್ಲಮ್ಮ. ಮೇಡಮ್ ಬರೇ ಹೋಗ್ಲಿ ಬಿಡಿ, ಅತ್ತೆ ಏನೋ ಆಸೆ ಪಡ್ತವ್ರೆ. ಸರಿ ಲಕ್ಷ್ಮತೆ, ನೀವು ಆಸೆ ಪಟ್ಟಂಗೆ ನಮ್ಮ ಉಪ್ಪಿನಕಾಯಿಗೆ ಲಲಿತಾ ಅನ್ನೋ ಹೆಸರೇ ಇಡುಮ್ಮ. ಮೊದ್ಲಿದಕ್ಕೆ ಬ್ರ್ಯಾಂಡ್ ಸ್ಟಿಕ್ಕರ್ ಮಾಡಿಸ್ಬಿಡ್ಬೇಕು. ಹೌದಮ್ಮ, ಲಲಿತಾ ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ. ಹಾಂ, ನೀವು ಕೂತ್ಕೊಳ್ಳಿ, ಕಾಫಿ ಟೀ ಏನಾದರೂ ತೊಗೊಂಬರ್ತೀನಿ ನಿಮಗೆ. ಲಕ್ಷ್ಮೀ